ಫ್ರೆಂಡ್ಸ್, ನಾನು ರೇಖಾ ಜೇನಿ ಮತ್ತೊಮ್ಮೆ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಫ್ರೆಂಡ್ಸ್. ಈಗ ನಾವು ಬಂದಿರುವಂಥ ಈ ಒಂದು ಹೋಟೆಲ್ ಏನಿದೆ, ಆದ್ಯ ನಾಟಿ ಸ್ಟೈಲ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿರೋ ಫುಡ್ ವೆರೈಟೀಸ್ ಏನು ಮತ್ತು ಕಾಂಬೋ ಸ್ಪೆಷಲ್ಸ್ ಇದೆ ಅದು ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ತಡ ಮಾಡದೆ ಡೈರೆಕ್ಟಾಗಿ ವಿಡಿಯೋ ಒಳಗೆ ಹೋಗೋಣ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ಬನ್ನಿ ಡೈರೆಕ್ಟ್ ವಿಡಿಯೋ ಒಳಗೆ ಹೋಗೋಣ. ಇದೇನು ಬಿರಿಯಾನಿ ಸರ್? ಓಕೆ. ಇದು ಚಿಕನ್ ಚಾಪ್ಸ್. ಓಕೆ. ಆ್ಯಕ್ಚುಲಿ ನಾನು ನಾಟಿ ಕೋಳಿ ಕಾಂಬೋ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನೆಲ್ಲ ಫುಡ್ ವೆರೈಟೀಸ್ ಇದೆ ಅಂತ ಹೇಳಿಬಿಟ್ಟು ನೋಡ್ಬೋದು. ಈಗ ಡೈರೆಕ್ಟಾಗಿ ಊಟ ಶುರು ಮಾಡ್ಕೊಳ್ಳೋಣ. ಈ ಒಂದು ನಾಟಿ ಕೋಳಿಗೆ ಮುದ್ದೆ, ಏನು ಟೇಸ್ಟು. ನಾಟಿ ಕೋಳಿ ಮುದ್ದೆ, ನಾಟಿ ಕೋಳಿ ಬಾಯಲ್ಲಿ ಇಟ್ಟಿದ ತಕ್ಷಣ ಗರಂ ಮಸಾಲೆ ಏನಿದೆ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಅದೆಲ್ಲ ಸ್ಮ್ಯಾಶ್ ಮಾಡಿ ಹಾಕಿರೋದು ಇಮ್ಮಿಡಿಯೇಟ್ ಫೀಲ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ಏನಿದೆ ನಾಟಿ ಕೋಳಿ ಸಾರು, ನಾಟಿ ಕೋಳಿ ಸಾರು. ನಾಟಿ ಕೋಳಿ ಅಂತೂ ಕಚ್ತಾ ಆ ಒಂದು ಸೂಪ್ ಏನಿದೆ, ಸೊ ಅದು ಫೀಲ್ ಆಗ್ತಾ ಇರುತ್ತೆ ಎವ್ರಿ ಬೈಟಿಗೆ. ಸೊ ಅದೇ ಈ ಒಂದು ನಾಟಿ ಕೋಳಿದು ಸ್ಪೆಷಲು ಮತ್ತು ಟೇಸ್ಟು. ಆಸಮ್. ವೆರಿ ನೈಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಬಿರಿಯಾನಿ ಟ್ರೈ ಮಾಡೋಣ. ಇದೆಲ್ಲ ಆ್ಯಕ್ಚುಲಿ ಬಂದು ಕಾಂಬೋ ಜೊತೆಗೆ ಒಂದು ಬಾಯ್ಲ್ಡ್ ಎಗ್ಗು ಕೂಡ ಇದೆ. ವಿಲ್ ಗೋ ಫಾರ್ ಬಿರಿಯಾನಿ ಡೈರೆಕ್ಟ್ಲಿ. ಹೇಗಿದೆ ಅಂತ. ಟೆಕ್ಸ್ಚರ್ ಅಂತೂ ಚೆನ್ನಾಗಿದೆ. ಈ ಒಂದು ಕಲರಿಶ್ ಆಗಿರ್ಬೋದು, ಲೈಟ್ ಗ್ರೀನ್ ಕಲರಿಶು, ಮತ್ತು ರೈಸು ಮರ್ಜ್ ಆಗ್ತಿಲ್ಲ, ಚೆನ್ನಾಗಿದೆ ಸಾಫ್ಟಾಗಿ. ಟೇಸ್ಟ್ ನೋಡಿಬಿಡೋಣ. ಬಾಯಲ್ಲಿ ಇಟ್ಟಿದ ತಕ್ಷಣ ಒಂಥರ ಟೇಸ್ಟು. ಈ ಒಂದು
ಏನಿದೆ ಪುದೀನ ಕೋರಿಯಂಡರು ಈ ಥರ ಬಂದು ಗ್ರೀನಿಶು ಲೀವ್ಸು ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿರೋದು ತಕ್ಷಣ ಫೀಲ್ ಆಗುತ್ತೆ ನಮಗೆ. 100% ಈ ಒಂದು ಬಿರಿಯಾನಿಯಲ್ಲಿ ರುಚಿ ನೋಡ್ಬೋದು, ಯಾವುದೇ ಡೌಟ್ ಇಲ್ಲ. ಆಸಮ್ ಬಿರಿಯಾನಿ ಅಂತೂ ಅಲ್ಟಿಮೇಟ್ ಫ್ರೆಂಡ್ಸ್. ವೈಟ್ ರೈಸ್ಗೆ ಹೋಗ್ಬಿಡ್ತೀನಿ. ವೈಟ್ ರೈಸು ಮತ್ತು ಎಸ್ ನಾಟಿ ಕೋಳಿ ಸಾರು. ಹೇಗಿದೆ ಅಂತ ಇದನ್ನು ಟ್ರೈ ಮಾಡಿಬಿಡ್ತೀನಿ. ಆ್ಯಸ್ ಇಟ್ ಈಸ್ ನಾವು ಮನೇಲಿ ಹೇಗೆ ಮಾಡ್ತೀವಿ ವೈಟ್ ರೈಸು ನಾಟಿ ಕೋಳಿ ಸಾರು 100% ಹಾಗೇ ಇದೆ. ಮುದ್ದೆಗೂ ಆ ಒಂದು ನಾಟಿ ಕೋಳಿ ಸಾರಿಗೂ ಮತ್ತು ಈ ಒಂದು ವೈಟ್ ರೈಸ್ಗೂ ಅಲ್ಟಿಮೇಟ್ ಕಾಂಬಿನೇಷನು. ಅದು ಮಾತ್ರ ಅಲ್ಲದೆ ಬಿರಿಯಾನಿ ಅನ್ನೋದು ಸಪ್ರೇಟ್ ಟೇಸ್ಟ್ ಅಂತ ನಾನು ಹೇಳ್ತೀನಿ. ಬೇರೆ ಟೇಸ್ಟ್ ಕೊಡ್ತಾ ಇದೆ ಈ ಬಿರಿಯಾನಿ. 100% ಟೇಸ್ಟ್ ರುಚಿ ನೋಡ್ಬೋದು. ಆಸಮ್ ಫ್ರೆಂಡ್ಸ್, ನೋಡ್ಬೋದು ಏನಿದೆ ನಾಟಿ ಕೋಳಿ ಫ್ರೈ. ಆಬ್ವಿಯಸ್ಲಿ ನಾಟಿ ಕೋಳಿ ಅನ್ನೋದು ಒಂಥರ ಡಿಫ್ರೆಂಟ್ ಯೂನಿಕ್ ಟೇಸ್ಟ್ ಕೊಡುತ್ತೆ ಯೂಶ್ವಲ್ ಆಗಿ. ಸೊ ಈ ಒಂದು ನಾಟಿ ಕೋಳಿ ಏನಿದೆ ಇದನ್ನು ಟ್ರೈ ಮಾಡಿಬಿಡೋಣ. ನಾಟಿ ಕೋಳಿ ಫ್ರೈ ಫುಲ್ ಸೆಮಿ ಗ್ರೇವಿ, ಹೆವಿ ಮಸಾಲೆ ಹಾಕಿದ್ದಾರೆ. ಆನಿಯನ್ಸು ಜಾಸ್ತಿ ಇದೆ ಮತ್ತು ಈ ಗರಂ ಮಸಾಲೆಸು ಏನು ಹಾಕಿ ಅವ್ರು ಫ್ರೈ ಮಾಡಿದಾರಲ್ಲ ಅಲ್ಟಿಮೇಟ್ ಆಗಿದೆ. ಫುಲ್ ಸೆಮಿ ಗ್ರೇವಿ ವಿತ್ ಆಯಿಲ್ ಚೆನ್ನಾಗಿ ಮಿಕ್ಸ್ ಆಗಿ ಆ ಒಂದು ಏನಿದೆ ಚಿಕನ್ ಫ್ರೈಗೆ ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ಆ ಒಂದು ಟೇಸ್ಟ್ ಬಾಯಲ್ಲಿಟ್ಟಿದ ತಕ್ಷಣ ಬೇರೆ ಲೆವೆಲ್ ಅಲ್ಟಿಮೇಟ್ ಈ ಒಂದು ನಾಟಿ ಕೋಳಿ. ನೋಡಿ ಇದ್ರ ಒಳಗಿರೋ ಈ ಒಂದು ಮಸಾಲೇಸ್ ನೋಡಿ, ತಿಕ್ಕು ಮಸಾಲೇಸ್ ಹೇಗಿದೆ. ನಾಟಿ ಕೋಳಿ ಬೇರೆ ಲೆವೆಲ್ ಅಂತೀನಿ, ಸಕ್ಕದಾಗಿದೆ ಟೇಸ್ಟ್ ಅಂತೂ. ಸರ್ ನಮಸ್ತೆ. ನಮಸ್ತೆ ಮೇಡಮ್. ಸರ್ ಈ ಒಂದು ಹೋಟೆಲ್ ಏನಿದೆ, ಸೊ ಇದು ಎಷ್ಟು ವರ್ಷದಿಂದ ನೀವು ರನ್ ಮಾಡ್ತಾ ಇದ್ದೀರಾ ಸರ್? ಮೇಡಮ್ ಈಗ 1 ವರ್ಷ 2 ತಿಂಗಳಾಗಿದೆ ಓಪನ್ ಆಗಿ. 1 ವರ್ಷದ ಮೇಲೆ 2 ತಿಂಗಳಾಗಿದೆ. 2 ತಿಂಗಳಾಗಿದೆ. ಸರ್ ಯೂಶುವಲ್ ಆಗಿ ಏನೆಲ್ಲ ವೆರೈಟೀಸ್ ನಿಮ್ಮ ಹತ್ರ ಇರುತ್ತೆ ಸರ್ ಸ್ಪೆಷಲ್ ಆಗಿ? ಮೇಡಮ್ ನಮ್ಮಲ್ಲಿ ಒಂದು ನಾಟಿ ಕೋಳಿ ಉರ್ಬಾಡು, ಮಟನ್ ಉರ್ಬಾಡು ಮತ್ತು ನಾಟಿ ಕೋಳಿ ಸಾರು ತುಂಬ ಫೇಮಸ್ ಇಲ್ಲಿ. ಅದಕ್ಕೋಸ್ಕರ ಕಸ್ಟಮರ್ ಕೇಳ್ಕೊಂಬರ್ತಾರೆ. ಪ್ಲಸ್ ಕಾಂಬೋಸ್ ಚೆನ್ನಾಗಿದೆ. ಚಿಕನ್ ಕಾಂಬೋ ಬರುತ್ತೆ, ಮಟನ್ ಕಾಂಬೋ ಬರುತ್ತೆ, ಮತ್ತು ಬೀಗ್ರೂಟ ಅಂತ ಇದೆ, ಮತ್ತು ಮಟನ್ ಕಾಂಬೋ, ನಾಟಿ ಕೋಳಿ ಕಾಂಬೋ ಅಂತ ಒಂದು ಸ್ಪೆಷಲ್ ಮಾಡ್ತೀವಿ. ಓಕೆ. ಸಂಡೇ ಅಂತ ಸ್ಪೆಷಲ್ ಏನಾದರೂ ಇರುತ್ತಾ ಸರ್? ಆ ಥರ ಏನಾದರೂ ಇರುತ್ತಾ? ಸಂಡೇ ಟೈಮ್ ಯೂಶ್ವಲಿ ದೋಸೆ ಟಿಫನ್ ಇಂದ 7:30 ಸ್ಟಾರ್ಟ್ ಆಗುತ್ತೆ. ದೋಸೆ ಇರುತ್ತೆ. ಸ್ಪೆಷಲ್ ಬಂದು ಸಂಡೇಲಿ ಬಂದು ಕಾಲು ಸೂಪು ನಮ್ಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಕಾಲು ಸೂಪು ಅದಕ್ಕೆ ಬರ್ತಾರೆ. ಆಮೇಲೆ ಬನ್ನೂರು ಮಟನ್ ಬಿರಿಯಾನಿ ಮಾಡ್ತೀವಿ. ವೈಟ್ ಪಲಾವ್, ಬನ್ನೂರು ಮಟನ್ ಪಲಾವ್ ಅಂತ ವೈಟ್ ಪಲಾವ್ ಅದು ಸಂಡೇಸ್ ಮಾತ್ರ ಇರುತ್ತೆ. ಫೈನ್ ಸರ್. ಓಕೆ ಸರ್, ನಾನು ಟೇಸ್ಟ್ ಮಾಡಿದೆ ಆ ನಾಟಿ ಕೋಳಿ ಆ ರೆಸಿಪಿನೇ ಬೇರೆ ಥರ ಇತ್ತು. ಸೊ ಅದು ಹೇಗೆ ಸರ್? ಮಸಾಲೆ ಏನು ರೆಸಿಪಿ ನಿಮ್ಮದೇ ಓನಾ ಇಲ್ಲ ಬೇರೆ ಥರನಾ, ಹೇಗೆ ಸರ್? ಪರ್ಚೇಸ್ ಮಾಡೋದಿಲ್ಲ ಮೇಡಮ್, ಹೊರಗಡೆಯಿಂದ ಯಾವುದು ಇದು ಮಾಡೋದು. ನಾವೇ ಹುರಿದು ನಾವೇ ಅದನ್ನು ಇದು ಮಾಡಿ ಪೌಡ್ರ್ ಮಾಡಿಕೊಂಡು ನಾವೇ ಮಾಡೋದ್ರಿಂದ ಆ ಥರ ಬರುತ್ತೆ. ಕೆಲವು ಕಡೆ ಮಸಾಲೆಗಳು ಹುರಿದನೇ ಆ ಥರ ಮಾಡೋಕ್ಕೆ ಹೋದರೆ ಅದು ಬರೋದಿಲ್ಲ, ಆ ಥರ ಟೇಸ್ಟ್ ಬರೋದಿಲ್ಲ. ಹುರಿದ್ಬಿಟ್ಟು ಮಾಡೋದ್ರಿಂದ ಆ ಟೇಸ್ಟ್ ಬರುತ್ತೆ. ಓಕೆ, ನಾವೇ ಮಾಡ್ಕೊಳ್ಳೋದು ಮಸಾಲೆ ಎಲ್ಲ. ಓಕೆ ಫೈನ್ ಸರ್, ತುಂಬ ಚೆನ್ನಾಗಿತ್ತು. ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೊ ಮಚ್. ಓಕೆ ಫ್ರೆಂಡ್ಸ್, ಇಲ್ಲಿ ಏನಿದೆ ಈ ಒಂದು ಆದ್ಯ ನಾಟಿ ಸ್ಟೈಲ್ ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಈ ಒಂದು ಕಾಂಬೋಸ್ ಎಲ್ಲ ಏನಿದೆ ಅಂತ ಹೇಳ್ಬಿಟ್ಟು ನಾನು ಬಂದು ಫುಡ್ ಟ್ರೈ ಮಾಡಿ ಇವಾಗ ತೋರಿಸಿದ್ದೀನಿ ನಿಮಗೆ. ಸೊ ಇದ್ರದ್ದು ಪ್ರೈಸಸ್ ಎಲ್ಲ ಏನಿದೆ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಫ್ರೆಂಡ್ಸ್, ನೀವು ಚೆಕ್ಔಟ್ ಮಾಡ್ಬೋದು.
ಫುಲ್ ಆ್ಯಂಡ್ ಫುಲ್ ನಾಟಿ ಸ್ಟೈಲು ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಏನಿದೆ ನಾನು ಮುಗಿಸ್ತಾ ಇದ್ದೀನಿ. ನಾನು ರೇಖಾ ಜೈನಿ, ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಬಾಯ್ ಫ್ರೆಂಡ್ಸ್.